ಸಮಾಧಾನ ಮಾಡ್ಕ ಸುಮ. ದೇವ್ರನೆ ಹುಡುಗಿ ಇಂಥ ಕೆಲಸ ಮಾಡ್ತದೆ ಅಂತ ಅನ್ಕೊಂಡಿರ್ಲಿಲ್ಲ. ಏನೋ ಕೋಟ್ಯಾಧೀಶರ ಹುಡುಗಿ ನಿಮ್ಮ ಮಗನ ಇಷ್ಟಪಟ್ಬಿಟ್ಟು ಬಂದ್ಬಿಟ್ಟವಳೆ, ಏನೋ ಪಿರುತಿಯಿಂದ ನೋಡ್ಕದಾಳೆ ಅಂತ ಅನ್ಕೊಂಡಿದ್ದೆ. ಇಂಥ ಕಂತ್ರಿ ಕೆಲಸ ಮಾಡ್ತಾಳೆ ಅಂತ ಅನ್ಕೊಂಡಿರಲಿಲ್ಲ. ಹಾಗದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಂಡು ಸುಮ್ಕಾಗು ಅಷ್ಟೇನೇನೆ. ಈಗ ನಿನ್ನ ಮಗಂದು ನನ್ನ ಒಳಿಯೊಂದು ಎಲ್ಲ ಬಿಸ್ನೆಸ್ ಐತಲ್ಲ ಬೆಂಗಳೂರಿಗೆ, ಕಳಿಸ್ಕೊಡೋಣ ಹೋಯ್ತಾರೆ ಇಬ್ರು ನಾಳೆಗೆ ಕಳಿಸ್ಕೊಟ್ಬಿಡೋಣ ಸರಿನೇ. ಸುಮ್ಮನೆ ಇರಿಸ್ಕೊಂಡು ಏನು ಮಾಡಿಯ. ನಾನು ಮದುವೆ ಮುಗಿದ್ಮೇಲೆ ಕಳ್ಸನಿ ಅಂತ ಕಾಯ್ಕೊಂಡಿದ್ದು ನೋಡಮ್ಮ, ಈ ಪಾರ್ಟಿ ಲೇಟ್ ಆಗೋಯ್ತು. ಮದುವೆ ಮುಗಿಯೋ ಗಂಟ ಕಾಯ್ಕೊಂಡು ಕುಂತ್ಕೊಳಕಾಯ್ತದೆ. ಅಯ್ಯೋ ಬಾ ಸುಮ್ಕೇನೆ, ಅದೊಂದು ತಲೆನೋವು ಯಾಕೆ ಬೇಕು. ಈಗ ಇವ್ರದ್ದೆಲ್ಲನೂ ಮುಗೀತಲ್ಲ. ಇನ್ನೇನು ಮದುವೆದು ಹಂಗು ಹಿಂಗೂ ಐತಲ್ಲ. ಸುಮ್ಮನೆ ಬಿಸ್ನೆಸ್ ಮಾಡ್ಕೊಂಡ್ಲಿ ಕಳಿಸ್ಬಿಡೋಣ ಬೆಂಗಳೂರಿಗೆ. ನಮಗೂ ದುಡ್ಡು ಕಷ್ಟ ಐತೆ. ನಾನು ಬಾಣಂತೀನಿ ನೋಡ್ಕೋಬೇಕು. ನಮ್ಮ ಅಮ್ಮನೂ ಮೂಲಕ್ಕೆ ಬಿದ್ದೈತೆ, ವಯಸ್ಸಾಗೈತೆ. ಏನೋ ಈಗಲೂ ಆಗ್ಲೋ ಅನ್ನಂಗೆ ಬೇರೆ ಆಗೈತೆ. ಏನು ಮಾಡಿಯೇ ನಮ್ಮ ಅಮ್ಮನೂ ಇನ್ನೇನು ಎಷ್ಟು ದಿನ ಅಂತಿರ್ತಾರೆ ಅವ್ರೂ. ಅದಕ್ಕೆ ಹೊಸಿ ದುಡ್ಡು ಕಳಕ್ಕೆ ಅಂತ ಹೇಳ್ಬಿಟ್ಟು ಏನಾರ ದುಡ್ಡು ಬೇಕಲ್ಲ, ಒಳಿಯನ್ ಕಳಿಸ್ಬಿಡ್ತೀನಿ. ನೀನು ನಾಳೆ ನಿನ್ನ ಮಗನ ಕಳಿಸ್ಬಿಡು. ನಿಜ ಅತ್ತಿಗೆ, ಹಿಂಗೆ ಮಾಡ್ತಾಳೆ ಅಂತ ನಂಗೆ ಗೊತ್ತಿರಲಿಲ್ಲ. ಹಿಂಗೆ ಮಾಡ್ತಾಳೆ ಅಂತ ಗೊತ್ತಿದ್ರೆ ನಿಧಿಗೆ ಡೈವರ್ಸೇನೇ ಕೊಡ್ತಿರ್ಲಿಲ್ಲ ನಾನು. ಬ್ಯಾಡ ಸುಮ್ಕಿರು ಅಂತ ಇರಿಸ್ತಿದ್ದೆ. ಈಗ ನಿಧಿ ತಕ್ಕೋಗಂಗೂ ಇಲ್ಲ, ಯಾರು ತಕ್ಕೋಗಂಗೂ ಇಲ್ಲ. ಅಯ್ಯೋ ನನ್ನ ಮಗನ ಪರಿಸ್ಥಿತಿ ಇವಾಗ ಈ ನಯ ಪರಿಸ್ಥಿತಿ ಆಗೋಗ್ಬಿಟ್ಟೈತೆ. ಯಾವಾಗೂ ಸಮಂತ ಅಂತ ಅನ್ಕೊಂಡಿದ್ದು ಹಾಳಾಗೋಯ್ತು ಎಲ್ಲನೂ. ಏನು ಮಾಡೋದು ಏನು ಕತೆನೋ ದಿಕ್ಕೇ ತೋಚ್ತಿಲ್ಲ. ಸುಮ್ಮನೆ ನಾವು ಜೀವನದಾಗ ಒಂದೊಂದು ತಗೋತೀವಲ್ಲ ನಿರ್ಧಾರಗಳು, ನಮ್ಮನ್ನ ಎಂಥ ಕೆಳಗಡೆಗೆ ಬಂದು ಇಳಿಸ್ತವೆ ಅಂತಂದರೆ ನಮಗೆ ಯಾಕಡೆ ತಗೊಂಡು ಹೊಡ್ಕೊಳಂಗೆ ಆಯ್ತದೆ ನಮಗೇನೇನಿಯ. ಏನು ಮಾಡೋದತ್ತಿಗೆ ಆಗೋದೆಲ್ಲ ಆಗೋಯ್ತು. ಈಗ ಮುಂದೆ ಏನು ಮಾಡಬೇಕು ಅಂತ ನೋಡೋಣ. ಆ ಮನೆಯಲ್ಲಿ ಸಮಂತ ಏನಾರ ಬಂದ್ಬಿಟ್ರೆ ಅಷ್ಟೇ ಸಾಕು ವಾಪಸ್ಸು. ಇಲ್ಲ ಅಂದರೆ ನಮ್ಮ ಕರ್ಮ ಅಂದ್ಕೊಂಡು ಸುಮ್ಮನೆ ಆಗ್ತಿರ್ಬೇಕು. ಹೆಂಗನ ಮಾಡಿ ನಿಧಿಗೂ ಇವನ್ಗೆ ನೀವು ಒಂದಾಗಕ್ಕೆ ನೋಡೋಣ ಅಂತ ಅನ್ಕೋತಾ ಇದ್ದೆ ನಾನು. ನೋಡೋಣ ಇರು ಏನಾಯ್ತದೋ ಏನು ಕತೆಯೋ ನೋಡೋಣ. ಹಾಯ್ ಆಂಟಿ, ಏನೆಲ್ಲರೂ ಕೂತ್ಕೊಂಡೇನೋ ಡೀಪಾಗಿ ಡಿಸ್ಕಷನ್ ಮಾಡ್ತಾ ಇದ್ದೀರಾ? ಸಮಂತ ನೀನು ಮತ್ತೆ ಬಂದ. ನೀನು ಮತ್ತೆ ಬತ್ತೀಯ ಅಂತ ನಾನು ಅನ್ಕೊಂಡೇನೇ ಇರಲಿಲ್ಲ. ಮತ್ತೆ ಬಂದ್ಬಿಟ್ಟಲ್ಲ ಅಪ್ಪ ಸದ್ಯ. ನನ್ನ ಕನಸೋ ಒಂದು ಗೊತ್ತಾಯ್ತಿಲ್ಲ. ಈಗ ತಾನೇ ಅದೇ ವಿಷಯ ಮಾತಾಡ್ತಿದ್ದೆ. ಅವಳು ಬತ್ತಳೋ ಬರೋಕ್ಕಿಲ್ವೋ ನನಗಂತೂ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಕೊನೆಗೂ ಬಂದ್ಬಿಟ್ಟಲ್ಲ. ಭಾಳ ಖುಷಿ ಆಯ್ತಾಯ್ತು ನನಗಂತೂ ನೀನು ಬಂದಿದ್ದು ನೋಡ್ಬಿಟ್ಟು. ಹಬ್ಬ ನೀನು ಬತ್ತಿ ಅಂತ ಕನಸಾಗೂ ಅನ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ನಾನು ಬರ್ತೀನಿ ಅಂತ ಅನ್ಕೊಂಡಿರಲಿಲ್ಲ, ಆದರೆ ಬರಬೇಕಾಗಿರೋ ಅಂಥ ಪರಿಸ್ಥಿತಿ ಬಂತು. ಅದಕ್ಕೇನೆ ಬಂದೆ ಅಷ್ಟೇ. ಆಂಟಿ, ಇಫ್ ಯು ಡೋಂಟ್ ಮೈಂಡ್, ನಿಮ್ಮ ಮಗುನ ಕರಿತೀರಾ? ನಿಮ್ಮ ಮಗುನ ಹತ್ರ ಸ್ವಲ್ಪ ಮಾತಾಡೋದಿದೆ. ಅದು ಸ್ವಲ್ಪ ಒಂದು 10 ನಿಮಿಷ ಮಾತಾಡ್ಬಿಟ್ಟು ಹೊರಟ್ಬಿಡ್ತೀನಿ. ಅಯ್ಯೋ ಕುಂತ್ಕೊಳ್ಳವ ಸಮಂತ, ಕುಂತ್ಕ. ಏನು ಆಗಿದ್ದಾಗೋಯ್ತು, ಕೆಟ್ಟಗಳಿಗೆ ಎಲ್ಲ ನಡೆದೋಯ್ತು. ನನ್ನ ಮಗನ ಕರ್ಕೊಂಬಿಟ್ಟು ಬರ್ತೀನಿ ಇರು. ಮನೆ ಕಂಡವನಿ ಹೊಸಿ ಮ್ಯಾಲಿಂದ ಬಿದ್ನಲ್ಲ, ಹೊಸಿ ಅವನಿಗೂ ಏಟಾಗ್ಬಿಟ್ಟೈತೆ ಕೈ ಕಾಲೆಲ್ಲ. ನನಗೆ ಗೊತ್ತಿತ್ತು ನೀನು ನೋಡಕ್ಕೆ ಬತ್ತೀಯ ಬಿಡು ಅಂತ ಹೇಳ್ಬಿಟ್ಟು. ಪ್ರೀತಿ ಎಂದು ಸೋಲಕ್ಕಿಲ್ಲ ಕಣವ, ಸೋಲಕ್ಕಿಲ್ಲ. ಇರವ ಕರ್ಕೊಂಬಿಟ್ಟು ಬರ್ತೀನಿ ಇರು. ಲೋ ಮಗ ಎದೊಳ್ಳ, ಯಾರು ಬಂದವ್ರು ನೋಡ್ಬಾರ್ಲಾ? ಇಷ್ಟೊತ್ತು ಒಳ್ಕಂಡು ಮನೆಗಿದ್ದಲ್ಲ, ನೋಡ್ಬಾ ಯಾರು ಬಂದವ್ರೆ ಅಂತ ಹೇಳ್ಬಿಟ್ಟು ಫುಲ್ ಖುಷಿ ಪಟ್ಬಿಡ್ತೀಯ ನೀನಂತನೂ ನೋಡಿದ ತಕ್ಷಣ. ನೀನಿಯ ಬಾರ್ಲಾ, ಬಾ ಎದ್ದಳು. ಯಾರು ಬಂದವ್ರೋ ಹೋಗ ಮಾತ, ನಾನು ಎದ್ದೊಳಿಸ್ಬೇಡ. ನಿನ್ ಲವ್ವರು ಸಮಂತ ಬಂದವಳು ಕಣ ನೀನ್ ನೋಡಕ್ಕೆ. ಏನು ಸಮಂತ ಬಂದವಳ? ಸಮಂತ ನನಗೆ ಗೊತ್ತಿತ್ತು ನೀನು ಬಂದೇ ಬರ್ತೀಯ ಇಲ್ಲಿಗೆ ಅಂತ. ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ತುಂಬ ದಿನದಿಂದ ನನಗೆ ನಿನ್ನ ಮೇಲೆ ಪ್ರೀತಿ ಇತ್ತಲ್ಲ, ಆ ಪ್ರೀತಿನ ಇನ್ನೂ ಮರ್ತಿಲ್ಲ ಅಂತ ನನಗೆ ಗೊತ್ತಿತ್ತು. ನೀನು ಬಂದೇ ಬರ್ತೀಯ ಅಂತ ನನಗೆ ಗೊತ್ತಿತ್ತು. ಅಪ್ಪ ನೀನೇ ನನಗೆ ಬಂದು ಕಾಪಾಡಲಿಲ್ಲ, ನೀನು ನನಗೆ ಸಹಾಯ ಮಾಡಲಿಲ್ಲ ಅಂತ ನನಗೆ ಏನೂ ಬೇಜಾರಿಲ್ಲ. ಯಾಕಂದರೆ ನನಗೆ ನೀನು ಅಂದರೆ ಅಷ್ಟೊಂದು ಇಷ್ಟ ಗೊತ್ತಾ. ನೀನು ಏನಾರ ಮಾಡು, ನೀನು ಬಿಟ್ರೆ ನಂಗೆ ಬೇರೆ ಯಾರೂ ಇಷ್ಟ ಆಗಕ್ಕಿಲ್ಲ. ನೀನಂದರೆ ನಂಗೆ ಭಾಳ ಅಂದರೆ ಭಾಳ ಇಷ್ಟ. ಐ ಲವ್ ಯು ಸೋ ಮಚ್ ಸಮಂತ, ಐ ಲವ್ ಯು ಸೋ ಮಚ್. ಸರಿ, ಈಗ ನಿಂಗೆಲ್ಲ ಸಮಾಧಾನ ಆಗೈತಾನೆ? ನಾವಿಬ್ರು ಮದುವೆ ಮಾಡ್ಕೊಳ್ಳೋಣ? ಹಲೋ, ನಾನು ಏನಕ್ಕೆ ಬಂದಿದ್ದೀನಿ, ಯಾಕೆ ಬಂದಿದ್ದೀನಿ, ಏನು ವಿಷಯ ಇದೇನು ಕೇಳೋದೇ ಇಲ್ವಾ? ಹೌದು, ನಾನು ಮದುವೆ ಮಾಡ್ಕೊಳ್ಳೋಕ್ಕೆ ಅಂತಲೇ ಬಂದಿದ್ದೀನಿ. ನೋಡು, ಒಂದು ನಿಮಿಷ ಇರು, ನಿನಗೆ ಸರ್ಪ್ರೈಸ್ ಕೊಡ್ತೀನಿ ನಾನು. ಬೇಬಿ. ಯಾರು? ನಿಮ್ಮ ಅಣ್ಣನಾ? ಅಯ್ಯೋ ಇಲ್ಲಪ್ಪ, ನನ್ನ ಲವ್ವರು. ಇವನೇ ನಾನು ಮದುವೆ ಮಾಡ್ಕೋಬೇಕು ಅಂತ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ. ನಮ್ಮ ಡ್ಯಾಡಿ ಅವರ ಫ್ರೆಂಡ್ ಮಗ. ಇವನೇ ನಮ್ಮ ಫ್ಯಾಮಿಲಿಗೆ ಎಲ್ಲ ಚೆನ್ನಾಗಿ ಸೆಟ್ ಆಗ್ತಾನೆ, ಸೂಟ್ ಆಗ್ತಾನೆ, ನೋಡೋಕೆ ಸ್ವಲ್ಪ ನಿಂತಾರನೇ ಅವನೇ ಅಂತ ಹೇಳ್ಬಿಟ್ಟು ನಾನು ಒಪ್ಕೊಬಿಟ್ಟೆ. ನಮ್ಮಿಬ್ರದ್ದು ಮುಂದಿನ ವಾರ ಮದುವೆ. ಬಂದ್ಬಿಡು. ಸಮಂತ, ಇದೇನು ಹೇಳ್ತಾ ಇದೀಯಾ? ನನ್ನ ಜೊತೆ ಮದುವೆ ಫಿಕ್ಸ್ ಮಾಡ್ಕೊಂಡು ಇವನ ಜೊತೆ ಮದುವೆ ಮಾಡ್ಕೊತಾ ಇದೀಯಾ? ಅಷ್ಟು ಅಲ್ಲದೆ ಇಲ್ಲಿಗೆ ಬಂದ್ಬಿಟ್ಟು ನನ್ನ ಮುಂದೆನೇ ಹೇಳ್ತಾ ಇದೀಯಾ ನೀನು ನಿಮ್ಮಿಬ್ರದ್ದು ಮದುವೆ ಅಂತ? ಯಾಕೆ ನೀವು ಮರ್ತೋಗ್ಬಿಟ್ರಾ? ಅವತ್ತೊಂದಿನ ನಿಧಿ ಮುಂದೆ ನಾನು ನೀನು ಇಬ್ರು ನಿಂತ್ಕೊಂಡ್ಬಿಟ್ಟು ನೀವೇ ಹೇಳಿದ್ರಲ್ಲ ನಿಮ್ಮ ಹೆಂಡತಿ ಮುಂದೆನೇ ನಾನು ಇವಳನ್ನೇ ಮದುವೆ ಮಾಡ್ಕೊಳ್ಳೋದು, ಇವಳು ನನ್ನ ಡಾರ್ಲಿಂಗ್ ಅಂತ ಹೇಳಿ. ಅವಾಗ ನಿಮ್ಮ ಹೆಂಡತಿ ಸುಮ್ಮನೆ ಇದ್ಲು ತಾನೇ ನಿಧಿ? ಇವಾಗ ನೀವು ಸುಮ್ಮನೆ ಇರಬೇಕು ಬೇಬಿ. ನೋಡಿ, ನನ್ನ ಮದುವೆಗೆ ಬಂದ್ಬಿಡಿ. ಬೆಂಗಳೂರಲ್ಲಿ ಪ್ಯಾಲೇಸ್ ಗ್ರೌಂಡಾಗಿ ಮದುವೆ ನಮ್ಮಿಬ್ರದ್ದು. ಇವರಪ್ಪನೂ ತುಂಬ ರಿಚ್ ಇದ್ದಾರೆ, ನಮ್ಮಪ್ಪನೂ ತುಂಬ ರಿಚ್ ಇದ್ದಾರಲ್ವಾ, ಅದಕ್ಕೆ ಇಬ್ರಿಗೂ ಸೆಟ್ ಆಯಿತು. ಸಾರಿ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಮದುವೆ ಮಾಡ್ಕೊಂಡಿರೋರೆ ಬಿಟ್ಬಿಟ್ಟು ಹೋಗ್ತಾವ್ರೆ. ಅಂಥದ್ರಲ್ಲಿ ಜಸ್ಟ್ ಲವ್ ತಾನೇ ಮಾಡಿದ್ದು.
ಹಾಂ ನೀನು ಹೆಂಡ್ತಿನೇ ಬಿಟ್ಬಿಟ್ಟೆ ಅಂಥದ್ರಲ್ಲಿ ನಾನು ನಿನ್ನ ಲವ್ವರ್ ಅಲ್ವಾ ಬಿಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅನ್ನಿಸ್ತು. ನಾನು ಅದಕ್ಕೆ ನಮ್ಮ ಹುಡುಗನನ್ನ ಹೇಳ್ದೆ, ನಮ್ಮ ಹುಡುಗಂಗೆ ಒಂದು ಮಾತು ಹೇಳಿ ನನ್ನ ಹಳೆಯ ಲವ್ ಸ್ಟೋರಿ ನಿನಗೆ ಹೇಳ್ತೀನಿ ಬಾ ಅಂತ ಹೇಳಿ ಇವನು ಕರ್ಕೊಂಡ್ಬಿಟ್ಟು ಬಂದಿದ್ದೀನಿ. ಬೇಬಿ ಹೇಳು, ನಿನಗಿದ್ರಲ್ಲಿ ಏನೂ ಅಭ್ಯಂತರ ಇಲ್ಲ ಅಂತ ಹೇಳು. ಬ್ರೋ ಇವಾಗೆಲ್ಲ ಕಾಮನ್ ಬ್ರೋ, ಕಾಮನ್. ಈ ಲವ್ ಗಿವು ಅದು ಇದೆಲ್ಲ ಕಾಮನ್ ಬ್ರೋ. ಹಾಂ, ನನಗೆ ಸಮಂತ ತುಂಬ ಇಷ್ಟ ಆಗಿದ್ದಾಳೆ. ಅವಳನ್ನ ಅವತ್ತಿಂದನೂ ಲವ್ ಮಾಡ್ತಾ ಇದ್ದೆ. ನಮ್ಮ ಡ್ಯಾಡಿಗೂ ಸಮಂತನೇ ನಮ್ಮ ಮನೆ ಸೊಸೆ ಆಗಬೇಕು ಅಂತ ತುಂಬಾ ಆಸೆ ಇತ್ತು ಬ್ರೋ. ಅದಕ್ಕೆ ನೀನನ್ನು ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಲು. ಆಮೇಲೆ ಬ್ರೇಕಪ್ ಆಯಿತು ಅಂದ್ಲು ಬ್ರೋ. ಬ್ರೇಕಪ್ ಆಗಿದ ತಕ್ಷಣ ನಾನು ಬಿಟ್ಬಿಡ್ತೀನ, ಪಟ್ ಅಂತ ಮದುವೆ ಮಾಡ್ಕೊಳ್ಳೋಣ ಅಂತ ಬಂದ್ಬಿಟ್ಟೆ ಬ್ರೋ. ಹೆಂಡತಿ ಆದರೆ ಯಾವತ್ತೂ ಕೈ ಕೊಟ್ಟು ಹೋಗಲ್ಲ ಬ್ರೋ, ಅವರು ಇವರು ಆದರೆ ಕೈ ಕೊಟ್ಟು ಹೋಗ್ತಾರೆ. ಅದಕ್ಕೆ ಒಂದೇ ಸಲ ಹೆಂಡ್ತಿನ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ನಾನಂತೂ ಇವಳನ್ನ ಕರ್ಕೊಂಡೇ ಬಂದ್ಬಿಟ್ಟಿದ್ದೀನಿ. ನೋಡಿ ಬ್ರೋ, ನಿಮ್ದೆಲ್ಲ ಹಳೆ ಲವ್ ಸ್ಟೋರಿ ಎಲ್ಲ ಮರ್ತ್ಬಿಡಿ, ಇನ್ನೇನಿದ್ರು ನಂದು ಸಮಂತದೇ ಸ್ಟೋರಿ. ಸರಿನಾ ಬ್ರೋ? ಗೊತ್ತಾಗ್ತಾಯ್ತು ನಿಮಗೆ ತುಂಬ ನೋವಾಗ್ತೈತೆ ಅಂತ. ಪರವಾಗಿಲ್ಲ ಬಿಡಿ ಬ್ರೋ, ನಿಮ್ಮ ಹೆಂಡ್ತಿ ಇಲ್ವಾ? ಹೆಂಡ್ತಿ ಜೊತೆ ಹೋಗ್ಬಿಟ್ಟು ಸಂಸಾರ ಮಾಡ್ಕೊಂಡು ಆರಾಮಾಗಿರಿ. ನಾನಂತೂ ಸಮಂತನ ಬಿಟ್ಕೊಡಲ್ಲಪ್ಪ. ಐ ಲವ್ ಹರ್. ಸಮಂತ ಸಮಂತ ಇದು ಏನು ಸಮಂತ ಹಿಂಗೆ ಮಾಡ್ಬಿಟ್ಟಲ್ಲ, ನನಗೆ ಇಷ್ಟು ಮೋಸ ಮಾಡಿಬಿಟ್ಟಲ್ಲ, ಎಷ್ಟೆಲ್ಲ ಆಸೆ ಹುಟ್ಟಿಸ್ಬಿಟ್ಟು ಎಷ್ಟೆಲ್ಲ ಮೋಸ ಮಾಡಿಬಿಟ್ಟಲ್ಲ, ಯಾಕೆ ಈ ಥರ ಮಾಡಿದೆ? ಹಾಂ, ಇಷ್ಟಪಟ್ಟೊಂದು ಕೈ ಕೊಡೋದು ಎಷ್ಟು ನ್ಯಾಯ ಹೇಳು? ಹೌದಾ? ಮತ್ತೆ ನೀನಿನ ಹೆಂಡ್ತಿ ಕೈ ಕೊಡೋದು ಅದೆಷ್ಟು ನ್ಯಾಯ? ನಿನ್ನ ಹೆಂಡ್ತಿಗೆ ಕೈ ಕೊಟ್ಟೆ, ನಿನ್ನ ಹೆಂಡ್ತಿ ಗೊಳೋ ಅಂತ ಅಳ್ತಾ ಇದ್ಲು. ನಾನು ಕಣ್ಣಾರೆ ನೋಡಿದ್ದೀನಿ. ಆದ್ರೂ ನೀನು ಲೆಕ್ಕ ಇಕ್ಕಳ್ದಿದ್ದಂಗೆ ಆರಾಮಾಗಿ ನೀನು ಕೈ ಕೊಟ್ಬಿಟ್ಟೆ ಅವಳಿಗೆ. ಅವಾಗ ನಿನ್ಗೆ ಈ ಥರ ಹೇಳ್ಬೇಕು ಅಂತ ಅನ್ನಿಸ್ತಿಲ್ವಾ? ನಿನ್ನ ಹೆಂಡ್ತಿ ನೀನೇ ಬೇಕು ಅಂತೇಳ್ಬಿಟ್ಟು ಆಸ್ತಿ ಪತ್ರ ತಗೊಂಡು ಬಂದು ಕೊಡಬೇಕಾದ್ರೆ ತೆಗೆದು ಮಕ್ ಬಿಸಾಕದೆ. ಆವಾಗ ನಿನಗೆ ನೆನಪಾಗ್ಲಿಲ್ವಾ? ನೋಡು, ನಾನು ಕಲ್ತಿರೋದು ನಿನ್ನಿಂದನೇ. ನೀನೇನೇನು ಮಾಡ್ದೋ ಅದನ್ನೇನೆ ನಾನು ಮಾಡ್ತಾ ಇದ್ದೀನಿ. ಯಾಕಂದರೆ ಇಷ್ಟು ದಿನ ನಿನ್ನ ಜೊತೆ ಇದ್ನಲ್ವಾ, ನನಗಂತೂ ಫುಲ್ಲು ನಿನ್ನ ಬುದ್ಧಿನೇ ಬಂದ್ಬಿಟ್ಟೈತೆ. ಬೇರೆ ಬುದ್ಧಿ ತಾನೇ ಎಲ್ಲಿಂದ ಬರುತ್ತೆ ನನಗೆ? ನಿನ್ನ ಬುದ್ಧಿನೇ ಬಂದಿರೋದು. ನೀನೇನೇನು ಇದೀಗ ಮಾಡ್ದೋ ನಾನು ಎಲ್ಲ ನಿನಗೆ ಮಾಡಿ ಸರಿ ಮಾಡ್ಕೊಂಡು ಬೇರೆ ಹುಡುಗನ ಮದುವೆ ಮಾಡ್ಕೊತಾ ಇದ್ದೀನಿ. ನೀನು ಅಷ್ಟೇ, ನಿನ್ನೂ ಏನು ಬೇಕೋ ಏನು ಅನ್ನಿಸುತ್ತೋ ಅದನ್ನೇನೆ ಮಾಡು. ಓಕೆನಾ? ಬಾಯ್. ಅಯ್ಯೋ ಸಮಂತ, ಅದೆಲ್ಲ ಮಾಡಿದ್ದು ನಿನ್ಗೋಸ್ಕರ. ನಾನು ಹೆಂಡ್ತಿನ ಬಿಟ್ಟಿದ್ದೆಲ್ಲ ನಿನ್ಗೋಸ್ಕರ ಸಮಂತ, ಅರ್ಥ ಮಾಡ್ಕ. ನಾನು ನಿನ್ಗೋಸ್ಕರ ಅಂತ ಎಲ್ಲ ಬಿಟ್ಟೆ, ಆದರೆ ನೀನು ನನ್ನೇ ಬಿಡ್ತಾ ಇದೀಯಾ. ಅಯ್ಯೋ ನೀನು ಅರ್ಥ ಮಾಡ್ಕೊ. ನನ್ನ ಹುಡುಗ ಇವನಿಗೋಸ್ಕರನೇ ನಾನು ಇನ್ನೊಂದು ಬಿಟ್ಟಿದ್ದು. ಇವನಿಗೋಸ್ಕರ ನಾನು ಎಲ್ಲ ಮಾಡ್ತಾ ಇದ್ದೀನಿ. ನೀನು ಹೇಗೆ ನನಗೋಸ್ಕರ ಮಾಡ್ದೋ, ನಾನು ಇವನಿಗೋಸ್ಕರ ಎಲ್ಲ ಮಾಡ್ತಾ ಇದ್ದೀನಿ. ಇನ್ಮೇಲೆ ನಾನು ಇವನು ಚೆನ್ನಾಗಿರ್ಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಇನ್ಮೇಲೆ ಬಿಂದಾಸಾಗೆ ಖುಷಿಯಾಗಿರ್ತೀವಿ. ಸರಿನಾ? ಇದನ್ನ ಹೇಳಕ್ಕೆ ಅಂತಲೇ ಬಂದಿದ್ದೆ. ಇನ್ಮೇಲೆ ಸಮಂತ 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 ಅಂತ ತೆಂಗಿನ ಮರ ಹತ್ತೋದು, ಆ ಮಾಡಿ ಹತ್ತೋದು ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡ. ಓಕೆ? ಮಾಡಿದ್ರು ಮತ್ತೆ ನಾನು ಬರಲ್ಲ. ಈಗ ಬೆಂಗಳೂರಿಗೆ ಹೋಗ್ತಾ ಇದ್ವಿ, ಮತ್ತೆ ನಿಮ್ಮ ಊರಿಗೆ ಬರ ಮಾತೇ ಇಲ್ಲ. ಸರಿನಾ? ಗುಡ್ ಬಾಯ್. ಬೇಬಿ ಬಾ ಹೋಗೋಣ. ಥ್ಯಾಂಕ್ ಯು ಸೋ ಮಚ್ ನಮ್ಮ ಹುಡುಗಿನ ನೀನು ಬಿಟ್ಕೊಟ್ಟಿದ್ದಕ್ಕೆ ನನಗೋಸ್ಕರ. ಅಪ್ಪ, ಇನ್ಮೇಲೆ ನಾನು ನಮ್ಮ ಹುಡುಗಿ ಬಿಂದಾಸಾಗಿ ಜೀವನ ಮಾಡ್ಕೊಂಡು ಬಿಂದಾಸಾಗಿರ್ತೀವಿ. ಥ್ಯಾಂಕ್ ಯು ಕಣೋ, ಥ್ಯಾಂಕ್ ಯು ಸೊ ಮಚ್. ನಾನೇ ಸಾಕಿದಾಗಿಣಿ, ನನ್ನ ಮುದ್ದಿನಾಗಿಣಿ, ಹದ್ದಾಗಿ ಕುಕ್ಕಿತಲ್ಲೋ, ನನ್ನ ಹದ್ದಾಗಿ ಕುಕ್ಕಿತಲ್ಲೋ, ಹದ್ದಾಗಿ ಕುಕ್ಕಿತಲ್ಲೋ, ನನ್ನ ಹದ್ದಾಗಿ ಕುಕ್ಕಿತಲ್ಲೋ. ಅಯ್ಯೋ ಮಗನೇ, ಲೋ ಮಗನೇ.